ಓಕೆ ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ರಘು ತುಮಕೂರು. ಏನು ವಿಷಯ ಅಂದರೆ, ಇದು ಹಾಸನ ಹತ್ರ ಆಲೂರು ಹತ್ರ ಇರೋ ಒಂದು ಕಣ್ತೂರು ಅಂತ ಊರು. ನೋಡಿ, ಆ ನಾಯಿ ಮರಿಗಳು 3-4 ಇದೆ. ಆ ಚಿಕ್ಕ ಮಗು ಎಷ್ಟು ಪ್ರೀತಿಯಿಂದ ಅದಕ್ಕೆ ನಾಯಿ ಮರಿಗೆ ಬಿಸ್ಕೆಟ್ ಹಾಕ್ತೀನಿ, ಆ ಥರ ಬೇರೆ ಏನೋ ಒಂದು ಊಟ ಹಾಕ್ಬೋದು, ಆ ಥರ ಪ್ರೀತಿಯಿಂದ ನೋಡ್ಕೊಂಡಿರೋದಕ್ಕೆ ನೋಡಿ ಆ ಮಗು ಅಲ್ಲಿಂದ ಬಂದು ಇಲ್ಲಿ ಬಿಸ್ಕೆಟ್ ಏನೋ ತೊಗೊಂಡು ಹೋಯ್ತು. ಬಟ್ ಕೆಲವೊಂದು ವೀಡಿಯೋಗಳು ನೋಡ್ತಾ ಇರ್ತೀವಿ, ಮಗುಗೆ ಕಚ್ಬಿಡ್ತು ನಾಯಿ ಮರಿಗಳೆಲ್ಲ ಸೇರಿ. ಇದೇನಕ್ಕೆ ವಿಷಯ ಹೇಳಿದೆ ಅಂತ ಅಂದರೆ ಸ್ನೇಹಿತರೆ, ನಾವು ಹೆಂಗೆ ಟ್ರೀಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಆ ನಾಯಿ ಮರಿಗಳಿಗೆ ನಾವು ಪ್ರೀತಿಯಿಂದ ಮಾತಾಡಿಸೋದು, ಆ ಥರ ಎಲ್ಲ ಮಾಡಿದಾಗ ಖಂಡಿತ ಅವು ನಮ್ಮ ಜೊತೆ ಒಂದಾಗ್ತವೆ. ನಾವು ಯಾವಾಗ ಕಲ್ಲು ತಗೊಂಡು ಹೊಡಿಯೋದು, ಅವಕ್ಕೆ ತೀಟೆ ಮಾಡೋದು, ಆ ಥರ ಮಾಡಿದಾಗ ಏನಾಗುತ್ತೆ, ಅವುಗಳು ನಮಗೇನೇ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ವಿಡಿಯೋಯಿಂದ ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಅಷ್ಟೇ ಪ್ರೀತಿಯಿಂದ ನೋಡಿ, ಅಲ್ಲೊಂದೈತೆ, ಇಲ್ಲೊಂದು 2 ಐತೆ.